ನಾವು ಬೆಳಗ್ಗೆನೇ ಎದ್ದು ಬಂದರೆ ಇಲ್ಲಿ ನೋಡಿ ಪಕ್ಷಿ ಬಂದ್ಬಿಟ್ಟೈತೆ ಮನೆ ಹತ್ರ. ಇದನ್ನು ಕಾಪಾಡೋದಕ್ಕೋಸ್ಕರ ನೋಡಿ ಮರಿ ಪಕ್ಷಿ ಬಂದು ಬಿದ್ಬಿಟ್ಟೈತೆ. ಇದನ್ನು ಕಾಪಾಡೋದಕ್ಕೋಸ್ಕರ ಇಲ್ಲೊಂದು ಮರಿ ಪಕ್ಷಿ ಇಲ್ಲಿ ಫುಲ್ಲು ಎಂಟೈರ್ ಫ್ಯಾಮಿಲಿನೇ ಬಂದ್ಬಿಟ್ಟಿದ್ದಾವೆ ಸೇವ್ ಮಾಡೋಕ್ಕೋಸ್ಕರ. ಎಲ್ಲ ಫುಲ್ ಸೇಫ್ ಗಾರ್ಡು. ಇಲ್ಲೊಂದು ಪಕ್ಷಿ, ಇಲ್ಲಿ 2 ಪಕ್ಷಿ, ಇದ್ರ ಜೊತೆಗೆ ನಾಯಿ ಬೇಟೆ ಬೇರೆ. ನೋಡು ಪಕ್ಷಿಗಳು ನಾವು ಹತ್ರ ಇದ್ದರೆ ಬರೋದೇ ಇಲ್ಲ ಅಂಥದ್ರಲ್ಲಿ ಇವಾಗ ಅದನ್ನು ಸೇವ್ ಮಾಡೋಕ್ಕೋಸ್ಕರ ಎಷ್ಟು ಪಕ್ಷಿಗಳು ಬಂದ್ಬಿಟ್ಟಿದೆ ನೋಡ್ರೆ. ಮರಿ ಪಕ್ಷಿ ಇಲ್ಲೈತೆ. ಇದನ್ನು ಕರ್ಕೊಂಡು ಹೋಗಕ್ಕೆ ಬಂದ ಫಸ್ಟು ಇಲ್ಲಿತ್ತು, ಇಲ್ಲಿಂದ ಕರ್ಕೊಂಡು ಇಲ್ಲಿ ತನಕ ಬಂದೈತೆ ಮರಿ ಪಕ್ಷಿ. ಇದನ್ನು ಕರ್ಕೊಂಡು ಹೋಗೋಕ್ಕೆ ಇಷ್ಟು ಜನ ಪಕ್ಷಿಗಳು ಬಂದವ್ರೆ. ಇಲ್ಲಿ ನಿಮಗೆ ಕಾಣಿಸ್ತಿರೋದು 2, ಬಟ್ ಇಲ್ಲಿ ನೋಡಿ ಎಷ್ಟಿದೆ. ಎಂಟೈರ್ ಫ್ಯಾಮಿಲಿನೇ ಬಂದ್ಬಿಟ್ಟಿದ್ದಾವೆ ಸೇವ್ ಮಾಡೋಕ್ಕೋಸ್ಕರ. ಫ್ಯಾಮಿಲಿ ಅಂತ ಅಂದರೆ ಅದೇ ಅಲ್ವಾ.